हाय एवरीवन एल्लरू हेगिद्दीर नानु निम्म वि सिंपल इंजीनियर्स नानु इवत्तिन वीडियोदल्लि नन्न संडे रुटीन हेगित्तु अन्नोदन्न शेर माड्ता इदीनि ಎಲ್ಲರ ಮನೆ ತರಾನೇ ನಮ್ಮ ಮನೆಯಲ್ಲೂ ಬೆಳಗ್ಗೆ ಯಾರಪ್ಪ ಅಷ್ಟು ಬೇಗ ಇದ್ದು ತಿಂಡಿ ಮಾಡ್ತಾರೆ ಅಂತ ಊಟನ ಆರ್ಡರ್ ಮಾಡಿದ್ವಿ. ನೀವು ಕೂಡ ನಿಮ್ಮ ಸಂಡೇ ನಿಮ್ಮ ಮನೆಯಲ್ಲಿ ಊಟನ ಹೋಟೆಲಿಂದ ತಂದು ತಿಂತೀರಾ ಅಂದರೆ ಕಮೆಂಟ್ ಮಾಡಿ. ಯಾಕಂದರೆ ವಾರ ಎಲ್ಲ ಸುಸ್ತಾಗಿರುತ್ತೆ, ಸಂಡೆ ಕೂಡ ಯಾರು ಮನೇಲಿ ತಿಂತಾರೆ ಅಂತ ಮೋಸ್ಟ್ ಆಫ್ ದ ಮನೆಯಲ್ಲಿ ಆಚೆಯಿಂದ ತರಿಸ್ತಾರೆ ಅಲ್ವಾ. ಆ್ಯಂಡ್ ಇದನ್ನು ಹೇಳಲೇಬೇಕು, ಥ್ಯಾಂಕ್ ಯು ಸೋ ಮಚ್ ಅಷ್ಟು ಬ್ಯೂಟಿಫುಲ್ ಕಮೆಂಟ್ಸ್ನ ಹಾಕಿದ್ದಕ್ಕೆ. ನನಗಂತೂ ತುಂಬಾ ಖುಷಿ ಆಯಿತು ನಿಮ್ಮ ಕಮೆಂಟ್ಸ್ ನೋಡಿ. ಎಷ್ಟು ಕ್ಯೂಟ್ ಕ್ಯೂಟಾಗೆ ಕಮೆಂಟ್ಸ್ ಹಾಕಿದ್ದಾರೆ ಎಲ್ಲರೂ ಕೂಡ. ಅವರಿಗೆಲ್ಲ ನನ್ನ ದೊಡ್ಡ ಥ್ಯಾಂಕ್ಸ್. ನಾನು ಕಾಫಿ ಕಟ್ಟೆಯಿಂದ ಆರ್ಡರ್ ಮಾಡಿದ್ದೆ, ನಿಮಗೆಲ್ಲ ಗೊತ್ತಲ್ವಾ. ಅಲ್ಲಂತೂ ಚಟ್ನಿ ಬಿಟ್ಟರೆ ಸಾಂಬಾರೆಲ್ಲ ಸರ್ವ್ ಮಾಡಲ್ಲ. ನನಗೂ ಅಷ್ಟೇ, ಆಚೆ ಸಾಂಬಾರು ಅಷ್ಟು ಇಷ್ಟ ಆಗೋದಿಲ್ಲ. ಚಟ್ನಿ ತುಂಬ ಫ್ಲೇವರ್ಫುಲ್ ಆಗೇ ಇರುತ್ತೆ, ಅಲ್ಲೇ ತಿಂದರೆ ಬಿಸಿ ಬಿಸಿದು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ನೋಡಿ ಚಟ್ನಿನ ಸರ್ವ್ ಮಾಡ್ತಾ ಇದ್ದೀನಿ ನಾನು. ಯಾರಿಗೆಲ್ಲ ಏನೇನು ಬೇಕೋ ಅದನ್ನು ತೊಗೊಂಡು ತಿಂತಾರೆ. ಈಗ ನಾನಂತೂ ದೋಸೆ ತಿಂದೆ. ನಾನು ಗೀ ದೋಸೆ ಅಂತ ಸ್ಪೆಸಿಫಿಕ್ ಆಗಿ ಆರ್ಡರ್ ಮಾಡಿ ತಿಂದೆ. ರೀಸನ್ ಏನು ಅಂದರೆ, ಗೀ ದೋಸೆ ನಾರ್ಮಲ್ ದೋಸೆಗಿನ್ನ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ನಿಮಗೆ ನಂದಿನಿ ತುಪ್ಪದ ಸ್ಮೆಲ್ ಕೂಡ ಘಮ ಘಮ ಅಂತ ಬರುತ್ತೆ. ಅವರು ಪ್ಯೂರ್ ತುಪ್ಪನ ಯೂಸ್ ಮಾಡ್ತಾರೆ ಅಂತ ಅದೇ ಪ್ರೂಫ್. ಆ್ಯಂಡ್ ಕೇಸರಿ ಬಾತು ಅಷ್ಟೇ, ನಂದಿನಿ ತುಪ್ಪ ಘಮ ಘಮ ಅಂತಿತ್ತು. ಯಾರೆಲ್ಲ ನಮ್ಮ ಥರನೇ ತಿಂಡಿ ಆದಮೇಲೆ ಬಿಸಿ ಬಿಸಿ ಕಾಫಿ ಕುಡಿತೀರಾ ಕಮೆಂಟ್ ಮಾಡಿ. ಈ ಕಪ್ಸ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ನಿಮಗೆ ಬೇಕಾದಲ್ಲಿ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ನ ಹಾಕ್ತೀನಿ, ನೀವು ಕಮೆಂಟ್ ಮಾಡಿ. ಸೊ ನೆಕ್ಸ್ಟ್ ಏನು ಅಂದರೆ, ಬಿಗ್ ಬಾಸ್ಕೆಟಲ್ಲಿ ಸ್ವಲ್ಪ ತರಕಾರಿನ ತರಿಸಿದೆ, ಅದನ್ನೆಲ್ಲ ಈ ನೆಟ್ ಬ್ಯಾಗಲ್ಲಿ ಹಾಕಿಬಿಟ್ಟು ಫ್ರಿಡ್ಜಲ್ಲಿ ಸ್ಟೋರ್ ಮಾಡೋದು. ಸಂಡೇ ನಮಗೆ ಯಾವ್ಯಾವ ತರಕಾರಿ ಬೇಕು ಅಂತ ಯೋಚನೆ ಮಾಡಿ ಅದನ್ನೆಲ್ಲ ಆರ್ಡರ್ ಮಾಡಿ ಇಟ್ಕೊಂಡ್ರೆ ಒಂದು ವಾರಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ ಅಲ್ವಾ. ಯಾವುದೆಲ್ಲ ತರಕಾರಿ ಬೇಕೋ ನಿಮಗೆ ಅದೆಲ್ಲ ಫ್ರಿಡ್ಜಲ್ಲೇ ನೀಟಾಗೇ ಇರುತ್ತೆ. ನಾನು ಸ್ವೀಟ್ ಕಾರ್ನ್, ಸ್ವೀಟ್ ಪೊಟ್ಯಾಟೊ ಅದೆಲ್ಲ ಕೂಡ ಆರ್ಡರ್ ಮಾಡಿದ್ದೆ. ಯಾಕಂದರೆ ಸಂಜೆ ಟೈಮಲ್ಲಿ ಸ್ನ್ಯಾಕ್ಸ್ ಆಗಿ ಸಖತ್ತಾಗಿರುತ್ತೆ. ಆ್ಯಂಡ್ ಇದು ಪುಟ್ಟ ಕುಂಬಳಕಾಯಿ, ಇದರಲ್ಲಿರೋ ಸೀಡ್ಸ್ ಕೂಡ ಎಡಿಬಲ್ ಆಗಿರುತ್ತೆ, ಸಿಕ್ಕಾಪಟ್ಟೆ ಟೇಸ್ಟಿ ಆಗಿರುತ್ತೆ, ಸ್ವೀಟ್ ಆಗಿರುತ್ತೆ. ದೊಡ್ಡ ಕುಂಬಳಕಾಯಿಗಿನ್ನ ಇದು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಆ್ಯಂಡ್ ಮಶ್ರೂಮ್, ಯಾರಿಗೆಲ್ಲ ಮಶ್ರೂಮ್ ಇಷ್ಟ, ನಾವಂತೂ ವಾರಕ್ಕೆ ಒಂದು ಸರಿ ಆದರೂ ಮಶ್ರೂಮ್ನ ತಿಂತೀವಿ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನು ಅಂದರೆ, ಸಿಂಗಲ್ ಆಗಿ ಕೂಡ ತರಕಾರಿನ ತೊಗೋಬೋದು. ನಾನು ಒಂದು ಬೀಟ್ರೂಟ್ನ ಮಾತ್ರ ಆರ್ಡರ್ ಮಾಡಿದ್ದೀನಿ, ಯಾಕಂದರೆ ಅದನ್ನು ಯಾರು ಜಾಸ್ತಿ ತಿನ್ನಲ್ಲ ಅಲ್ವಾ, ವೇಸ್ಟ್ ಆಗಿಬಿಡುತ್ತೆ ಅಂತ ಒಂದು ಕೂಡ ಆರ್ಡರ್ ಮಾಡ್ಬೋದು. ಇಲ್ಲಿ ನೆಕ್ಸ್ಟ್ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ನಾನು ಈ ಪಾಟ್ಸ್ನ ಅಮೆಝಾನಿಂದ ಆರ್ಡರ್ ಮಾಡಿದ್ದೆ. ಪ್ಯಾಕೇಜಿಂಗ್ ಅಂತೂ ಸ್ವಲ್ಪನೂ ಚೆನ್ನಾಗಿರಲಿಲ್ಲ, ಹೋಪ್ಫುಲಿ ಯಾವುದೇ ಡ್ಯಾಮೇಜ್ ಇಲ್ದಿರಾ. ಪ್ರಾಡಕ್ಟ್ ಮನೇನ ರೀಚ್ ಆಗಿದೆ. ಈ ಪಾಟ್ಸ್ ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಲಿಂಕ್ನ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಬೇಕಿದ್ರೆ ಹೋಗಿ ಇದನ್ನು ಚೆಕ್ ಮಾಡಿ ನೀವು ತೊಗೋಬೋದು. ಇಲ್ಲಿ ಹೋಲ್ ಈಸಿಯಾಗಿ ಮಾಡ್ಬೋದು, ಲೈಕ್ ಬೇರೆ ಥರ ಎಲ್ಲ ಏನಾದರೂ ತೊಗೊಂಡು ಸುಡೋದು ಆ ಥರ ಎಲ್ಲ ಟೆನ್ಷನ್ ಇಲ್ಲ. ಜಸ್ಟ್ ಆಲ್ರೆಡಿ ಹೋಲ್ ಇರುತ್ತೆ, ನೀವು ಅದನ್ನು ಏನಾದರೂ ಒಂದು ಶಾರ್ಪ್ ಆಬ್ಜೆಕ್ಟ್ನ ತೊಗೊಂಡು ಅದರಲ್ಲಿ ಹೋಲ್ ಮಾಡ್ಬೋದು. ನಾನು ಈ ಪಾಟ್ನ ತರಿಸಿದ್ದು ಮೇನ್ಲಿ ಈ ಸ್ನೇಕ್ ಪ್ಲಾಂಟ್ನ ರೀಪಾಟ್ ಮಾಡೋದಕ್ಕೋಸ್ಕರ. ಈ ಸ್ನೇಕ್ ಪ್ಲಾಂಟ್ ಅಂತೂ ತುಂಬಾ ಉದ್ದ ಇದೆ, ರೀಪಾಟ್ ಮಾಡೋಷ್ಟೊತ್ತಿಗೆ ನನಗಂತೂ ಎಷ್ಟು ಸುಸ್ತಾಯಿತು ಗೊತ್ತಾ, ಬಿಕಾಸ್ ಅದು ರೂಟ್ ಬೌಂಡ್ ಆಗಿರುತ್ತೆ ಅಲ್ವಾ ಎಲ್ಲ ಸ್ನೇಕ್ ಪ್ಲಾಂಟ್ಗಳು. ಅದನ್ನು ಆ ಪಾಟಿಂದ ತೆಗೆಯೋದು ಸಿಕ್ಕಾಪಟ್ಟೆ ಕಷ್ಟ. ಅಯ್ಯೋ ಪಾಟ್ ಹಾಳಾದರೂ ಪರವಾಗಿಲ್ಲ, ಈ ನರ್ಸರಿ ಪಾಟು ಬೇಗ ನಾನು ತೆಗೆದ್ರೆ ಸಾಕು ಅನ್ನೋ ಥರ ಆಗಿಬಿಟ್ಟಿತ್ತು. ನಾನು ಯಾವುದೇ ರೂಟ್ಸಿಗೆ ಡ್ಯಾಮೇಜ್ ಮಾಡಬಾರ್ದು ಅಂತ ತುಂಬಾ ಟ್ರೈ ಮಾಡಿದ್ದೀನಿ, ಹೋಪ್ಫುಲಿ ಯಾವುದು ಡ್ಯಾಮೇಜ್ ಆಗಿಲ್ಲ. ನಾನು ಮನೇಲಿ ಏನಕ್ಕೆ ರಿಪೋರ್ಟ್ ಮಾಡಿದ್ನಾ ಇದ್ದೀನಿ ಅಂತ ನೀವು ನೋಡ್ತಾ ಇರ್ಬೋದು. ರೀಸನ್ ಏನು ಅಂದರೆ, ಆಚೆ ಎಲ್ಲ ತುಂಬ ಮಳೆ ಬಂದಿತ್ತು ಅಲ್ವಾ, ಸೊ ಮನೇಲಿ ಮಾಡಿದ್ದೀನಿ. ನೋಡಿ ಇದು ಫೈನಲ್ ಲುಕ್, ಈ ಥರ ಕಾಣ್ತಾ ಇದೆ ಈ ಕಾರ್ನರಲ್ಲಿ ಸ್ನೇಕ್ ಪ್ಲ್ಯಾಂಟ್. ಇದು ಇದರ ಫೈನಲ್ ಪ್ಲೇಸ್ ಅಲ್ಲ, ಬೇರೆ ಕಡೆ ಇಡ್ತೀನಿ, ಬಟ್ ಫಾರ್ ನೌ ವಿಲ್ ಇಟ್ಟಿದ್ದೀನಿ. ಆ್ಯಂಡ್ ನೆಕ್ಸ್ಟ್ ಅನ್ಬಾಕ್ಸಿಂಗ್ ಏನು ಅಂದರೆ, ಈ ಟೂಲ್ಸ್ನ ಆರ್ಡರ್ ಮಾಡಿದ್ದೆ, ಗಾರ್ಡನಿಂಗ್ ಟೂಲ್ಸ್. ನಾನು ನನ್ನ ಹತ್ರ ಯಾವುದೇ ರೀತಿ ಗಾರ್ಡನಿಂಗ್ ಟೂಲ್ಸ್ ಇರಲಿಲ್ಲ, ಜಸ್ಟ್ ಒಂದು ಪ್ರೂನರ್ ಇತ್ತು ಮತ್ತು ಗಾರ್ಡನಿಂಗ್ ಸಿಸರ್ಸ್ ಇತ್ತು. ಅದಕ್ಕೋಸ್ಕರ ನಾನು ಆರ್ಡರ್ ಮಾಡಿದೆ. ರೀಸನ್ ಏನು ಅಂದರೆ, ನಾನು ಏನೋ ಹೋಲ್ ಮಾಡಬೇಕು ಅಥವಾ ವೀಡ್ಸ್ನೆಲ್ಲ ರಿಮೂವ್ ಮಾಡಬೇಕು ಅಂದಾಗ ಸಿಕ್ಕಾಪಟ್ಟೆ ತೊಂದರೆ ಆಗೋದು. ಆ್ಯಂಡ್ ನಾನು ಗ್ಲವ್ಸ್ ಕೂಡ ತೊಗೋಬೇಕು ಅಂದ್ಕೊಂಡಿದ್ದೆ. ಯಾಕಂದರೆ ನಾವು ರಿಪೋರ್ಟ್ ಮಾಡ್ತಿರ್ಬೇಕಾದ್ರೆ ಉಗ್ರ ಸಂದಿಗೆಲ್ಲ ಮಣ್ಣು ಹೋಗಿಬಿಡುತ್ತೆ ಅಲ್ವಾ, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಸೊ ಬೆಟರ್ ಒಂದು ಗ್ಲವ್ಸ್ ತೊಗೊಳ್ಳೋಣ ಅಂತ ಯೋಚನೆ ಮಾಡಿ ಒಂದು ಗ್ಲವ್ಸ್ನ ಆರ್ಡರ್ ಮಾಡೋಣ ಅಂತ ಇದೆ. ಸೊ ಇದೇ ವಾಸೆ ಆಗಿರುತ್ತೆ ಅಲ್ವಾ, ಬೇರೆ ಟೂಲ್ಸ್ ಕೂಡ ನನಗೆ ಸಿಗುತ್ತೆ ಅಂತ. ಕಾಸ್ಟ್ ಸ್ವಲ್ಪನೇ ಜಾಸ್ತಿ ಇದೆ ಅನ್ನಿಸ್ತು, ಬಟ್ ಸ್ಟಿಲ್ ಫೈನ್. ಕ್ರಾಫ್ಟ್ ಸೀಡ್ಸ್ ಅಲ್ವಾ, ಕ್ವಾಲಿಟಿ ಚೆನ್ನಾಗಿರುತ್ತೆ, ತುಂಬ ದಿನ ಬರಲಿ ಅನ್ನೋ ರೀಸನ್ಗೋಸ್ಕರ ನಾನು ಇದೇ ಕಂಪ್ನಿದ ಆರ್ಡರ್ ಮಾಡಿದೆ. ಈ ಟೂಲ್ಸ್ ಜೊತೆಗೆ ಅವರು ಸ್ವಲ್ಪ ಸೀಡ್ಸ್ ಕೂಡ ಕೊಟ್ಟಿದ್ದಾರೆ.
ಇದನ್ನು ಕೂಡ ನಾನು ಕೊಕೋಪಿಟಲ್ಲಿ ಹಾಕಿದ್ದೀನಿ. ಅದೇನಾದರೂ ಜರ್ಮಿನೇಟ್ ಆಗಿ ಅದು ಸಕ್ಸಸ್ಫುಲ್ ಆದರೆ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಆ್ಯಂಡ್ ಇದ್ರ ಗ್ಲೌಸ್ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ತುಂಬ ಕಲರ್ಫುಲ್ಲಾಗೆ ಕಾಣ್ತಾ ಇದೆ ಅಲ್ವಾ? ಇಲ್ಲಿ ನೋಡಿ, ಡಿಸ್ಕೌಂಟ್ ಕೋಡ್ ಕೂಡ ಇದೆ, ನೀವು ಬೇಕಿದ್ರೆ ಯೂಸ್ ಮಾಡ್ಕೋಬೋದು. ಬಟ್ ಬೇಡ, ನನ್ನ ಪ್ರಕಾರ ನೀವು ಅಮೆಝಾನಲ್ಲೇ ಹೋಗಿ ಪರ್ಚೇಸ್ ಮಾಡಿದ್ರೆ ಬೆಟರು, ಬೇಗ ಡೆಲಿವರಿ ಆಗತ್ತೆ. ಪ್ರೂನರ್ ಅಂತೂ ಸಿಕ್ಕಾಪಟ್ಟೆ ಕ್ವಾಲಿಟಿ ಇದೆ ನೋಡಿ. ಈ ಥರ ನೀವು ಕ್ಲೋಸ್ ಮಾಡ್ಕೊಂಡೆಲ್ಲ ಇಟ್ಕೋಬೋದು ಆ ಪ್ರೂನರ್ನ, ತುಂಬ ಚೆನ್ನಾಗಿದೆ. ಆ್ಯಂಡ್ ಸಿಸರ್ಸ್ ಕೂಡ ಅಷ್ಟೇ, ಗಾರ್ಡನಿಂಗೆ ನಾವು ನಾರ್ಮಲ್ ಆಗಿರೋ ಸಿಸರ್ಸ್ನ ಯೂಸ್ ಮಾಡಲ್ಲ. ಸೊ ಗಾರ್ಡನಿಂಗ್ ಸಿಸರ್ಸೇ ಬೇರೆ ಇರುತ್ತೆ, ಇದೆ ಅದು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಮತ್ತು ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆ ಏನು ಅಂತ ನನಗೆ ತಿಳಿಸಿ. ಒಂದು ಬಾಕ್ಸ್ ಕೂಡ ಕೊಟ್ಟಿದ್ದಾರೆ, ಇದನ್ನೆಲ್ಲ ಸ್ಟೋರ್ ಮಾಡ್ಕೊಂಡು ನೀವು ಇಟ್ಬಿಡ್ಬೋದು. ಆ್ಯಂಡ್ ದಿಸ್ ಇಸ್ ಎ ಗುಡ್ ಥಾಟ್ ಅಲ್ವಾ? ಅಲ್ಲಿ ಇಲ್ಲಿ ಇಡೋದಕ್ಕಿಂತ ಒಂದು ಬಾಕ್ಸ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ಈ ಪ್ರೂನರ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ. ಏನಿಲ್ಲ ಅಂದರೂ ಪ್ರೂನರ್ನ ನೀವು ಕ್ರಾಫ್ಟ್ ಸೀಡ್ ಕಂಪ್ನಿದು ಆರ್ಡರ್ ಮಾಡಬಹುದು. ಆ್ಯಂಡ್ ನಾನು ಇದೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು, ಓಕೆ ಈ ಟೂಲ್ಸ್ ಎಲ್ಲ ಚೆನ್ನಾಗಿದೆ, ಮೇ ಬಿ ಕೊಕೋಪೀಟ್ ಕೂಡ ಚೆನ್ನಾಗಿರುತ್ತೆ ಅವ್ರದ್ದು ಅನ್ನೋದನ್ನ ಆರ್ಡರ್ ಮಾಡಿದೆ. ನಾನು ಮುಂಚೆ ಎಲ್ಲ ಕೊಕೋಪೀಟ್ನ ಯಾವತ್ತೂ ಆರ್ಡರ್ ಮಾಡಿಲ್ಲ ಆನ್ಲೈನಲ್ಲಿ. ನಾನು ಇಲ್ಲೇ ಲೋಕಲ್ ನರ್ಸರಿಲಿ ನಾನು ಪರ್ಚೇಸ್ ಮಾಡಿದ್ದು, ಅಲ್ಲಿ ಅಮೆಝಾನಿಂದ ನೋಡ್ಬೋದು. ನಾನು ಆರ್ಡರ್ ಮಾಡಿದ್ದೀನಿ, ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ನಾನಂತೂ ಸಿಕ್ಕಾಪಟ್ಟೆ ಎಕ್ಸ್ಪೆಕ್ಟೇಷನಲ್ಲಿ ಅನ್ಬಾಕ್ಸ್ ಮಾಡಿದೆ. ಆ್ಯಂಡ್ ನೋ, ಐ ವಾಸ್ ನಾಟ್ ಸ್ಯಾಟಿಸ್ಫೈಡ್. ಯಾಕಂದರೆ ಇದು ಕಂಪ್ಲೀಟ್ ಕೊಕೋಪೀಟ್ ಆಗಿರಲಿಲ್ಲ, ಸ್ವಲ್ಪ ಹಸ್ಕ್ ಥರ ಆಯಿತು. ಸೊ ಇಟ್ಸ್ ನಾಟ್ ಸೋ ಸ್ಯಾಟಿಸ್ಫೈಡ್, ದಟ್ಸ್ ಫೈನ್. ಏನು ಮಾಡೋಕ್ಕೆ ಆಗೋದಿಲ್ಲ, ನೆಕ್ಸ್ಟ್ ಟೈಮಿಂದ ಪರ್ಚೇಸ್ ಮಾಡೋದು ಬೇಡ. ಆ್ಯಂಡ್ ಈ ಬ್ಯೂಟಿಫುಲ್ ಪ್ಲೇಸ್ ಇರೋದು ನಮ್ಮ ಬ್ಯಾಂಗ್ಳೂರಲ್ಲೇ. ನಿಮಗೇನಾದರೂ ಈ ಪ್ಲೇಸ್ಗೆ ಹೋಗಬೇಕಾದಲ್ಲಿ ನನ್ನ ನೆಕ್ಸ್ಟ್ ವಿಡಿಯೋನ ನೀವು ತಪ್ಪದೆ ನೋಡಬೇಕು. ಸಿಕ್ಕಾಪಟ್ಟೆ ಹತ್ತಿರ ಇದೆ, ತುಂಬ ಚೆನ್ನಾಗಿದೆ, ನೀರಲ್ಲಿ ಆಟಾಡ್ಬೋದು ಕೂಡ ನೀವು ಕೂಡ. ಸೊ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಮತ್ತು ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಅನಿಸಿಕೆ ತಿಳಿಸಿ. ಆ್ಯಂಡ್ ಈ ಪ್ಲೇಸ್ ಗೊತ್ತಿದ್ರೆ ಕಮೆಂಟ್ ಮಾಡಿ. ಬಾಯ್ ಬಾಯ್ ಗಾಯ್ಸ್, ಲವ್ ಯು ಆಲ್.